ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಶುಭ ಅಂತ. ನಿಮ್ಗೆಲ್ಲರಿಗೆ ಒಂದು ಸಣ್ಣ ಮಾಹಿತಿ ಕೊಡಬೇಕು ಅಂತ ನಾನು ವಿಡಿಯೋ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ಒಬ್ಬ ವ್ಯಕ್ತಿ ಜೊತೆ ಕೂತು ಚರ್ಚೆ ಮಾಡುವಾಗ ಹಾಗೆ ಒಂದು ವಿಷಯದ ಬಗ್ಗೆ ಗೊತ್ತಾಯ್ತು ನನಗೆ. ಆ ವ್ಯಕ್ತಿದು ಮೊಬೈಲ್ ಕಳ್ಳತನ ಆಗಿದೆ ಅಂತ ಸ್ನೇಹಿತರೆ. ಅದ್ರ ಬಗ್ಗೆ ಹೋಗಿ ಪೊಲೀಸರಲ್ಲಿ ಕಂಪ್ಲೇಂಟ್ ಸಹ ಕೊಟ್ಟಿದ್ದಾನಂತೆ. ಕಂಪ್ಲೇಂಟ್ ಕೊಟ್ಟು ಸುಮಾರು ಒಂದು ತಿಂಗಳಾದರೂ ಕೂಡ ಆ ಕಳ್ಳತನ ಆಗಿರೋ ಮೊಬೈಲ್ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಬಂದಿಲ್ಲ ಅಂತ ಹೇಳಿದರು ಅವರು. ಈ ಥರ ಕೆಲವೊಂದು ಕಡೆ ನಿಮಗೂ ಕೂಡ ಅನುಭವ ಹಾಗೇ ಇರುತ್ತೆ ಸ್ನೇಹಿತರೆ. ನಿಮ್ಮ ವಸ್ತುಗಳು ಯಾವುದೇ ಆಗಲಿ, ಉದಾಹರಣೆಗೆ ಮೊಬೈಲ್ ಅಥವಾ ಬಂಗಾರ ಆಗಲಿ, ಇನ್ನಿತರ ವಸ್ತುಗಳು ಯಾವುದೇ ಆಗಲಿ ಕಳ್ಳತನ ಆಗಿದ್ದರೆ ನೀವು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತೀರ. ಆದರೆ ಕೆಲವೊಂದು ಸಲ ಆ ನಿಮ್ಮ ವಸ್ತುಗಳು ನಿಮಗೆ ರಿಕವರಿ ಆಗಬೇಕಂದ್ರೆ ತುಂಬ ಸಮಯ ತೊಗೊಂಡಿದ್ದೆ ಸ್ನೇಹಿತರೆ. ಆದರೆ ನಿಮ್ಮ ವಸ್ತುಗಳು ನಿಮಗೆ ಬೇಗ ರಿಕವರಿ ಆಗಬೇಕಂದ್ರೆ ಒಂದು ಮುಖ್ಯವಾದ ಒಂದು ಸಣ್ಣ ಕೆಲಸ ಮಾಡಲೇಬೇಕು ನೀವು. ಅದೇನಂದರೆ ನೀವು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತೀರ, ನಮ್ಮ ಈ ಥರ ವಸ್ತುಗಳು ಕಳೆದು ಹೋಗಿದೆ ಅಂತ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀರ. ಕಂಪ್ಲೇಂಟ್ ಕೊಡೋದ್ರ ಜೊತೆಗೆ ನೀವು ಇನ್ನೊಂದು FIR ಹಾಕಿಸ್ಲೇಬೇಕು ಸ್ನೇಹಿತರೆ. FIR ಹಾಕ್ಸಿದ್ರೆ ನಿಮಗೆ ನಿಮ್ಮ ಕಳೆದೋದ ಆಗಲಿ ಕಳ್ಳತನ ಆಗಿದ್ದ ವಸ್ತುಗಳು ಬೇಗ ರಿಕವರಿ ಆಗಕ್ಕೆ ಸಾಧ್ಯ. FIR ಹಾಕ್ಸೋದ್ರ ಜೊತೆಗೆ ನಿಮಗೆ ಆ ವಸ್ತುಗಳು ಖರೀದಿಸಿದ ಬಿಲ್ ಇರಬೇಕು ಮತ್ತು ನಿಮ್ಮ ID ಕಾರ್ಡ್ ಇರಬೇಕು. ಇವೆಲ್ಲ ಇದ್ದರೆ ಅಂಡರ್ CRPC ಸೆಕ್ಷನ್ 451, 452, 456, 458 ಆ್ಯಂಡ್ 459 ಕೆಳಗೆ ಕೋರ್ಟಿಗೆ ಪವರ್ ಇರುತ್ತೆ ಸ್ನೇಹಿತರೆ. ಕೋರ್ಟ್ ಕ್ಯಾನ್ ರಿಲೀಸ್ ಯುವರ್ ಪ್ರಾಪರ್ಟಿ. ಈ ಥರ ನೀವು ಕಂಪ್ಲೇಂಟ್ ಕೊಡೋದ್ರ ಜೊತೆಗೆ FIR ಹಾಕ್ಸಿದ್ರೆ ನಿಮ್ಮ ಪ್ರಾಪರ್ಟಿ ನಿಮಗೆ ಬೇಗ ರಿಕವರಿ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ತುಂಬ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.